Welcome to the KM Academic YouTube channel. This is Mr. Khalid from the MHN department. So ಇವತ್ತಿನ ದಿನ ನಾವು ಏನು ನೋಡ್ತಾ ಹೋಗೋಣ ಅಂದರೆ ವೆಂಟಿಲೇಟರ್ ಮೋಡ್ಸ್ ಬಗ್ಗೆ ತಿಳ್ಕೊಂತ ಹೋಗೋಣ. ಸೊ RRB ಎಕ್ಸಾಮ್ಸ್ಗೆ ಮತ್ತು ನಾರ್ಸೆಟ್ 8 ಎಕ್ಸಾಮ್ಗೆ ಇದು ಬಹಳ ಇಂಪಾರ್ಟೆಂಟ್ ಆಗಿರೋ ಕಾರಣ ನಾವು ಈ ಟಾಪಿಕ್ನ ಇವತ್ತು ತೊಗೊಳ್ತಾ ಇದ್ದೀವಿ KM Academic ಕಡೆಯಿಂದ. ವೆಂಟಿಲೇಟರ್ ಮೋಡ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಟೈಪ್ಸ್ ಆಫ್ ಬ್ರೀತ್ ಮತ್ತು ಮೆಕ್ಯಾನಿಕಲ್ ವೆಂಟಿಲೇಷನ್ ವೇರಿಯಬಲ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಬೇಕು. ಓಕೆನಾ? ಸೊ ಟೈಪ್ಸ್ ಆಫ್ ಬ್ರೀತ್ ಅಕಾರ್ಡಿಂಗ್ ಟು ದ ವೆಂಟಿಲೇಟರ್. ಓಕೆ, ವೆಂಟಿಲೇಟರಲ್ಲಿ ನಾವು ಮಾಸ್ ಅಂತ ನಾನು ನಿಮೋನಿಕ್ ಬರ್ತಿದ್ದೀನಿ, ನಿಮ್ಮ ಇಷ್ಟ, ನೀವು ಯಾವ ರೀತಿ ಬೇಕಿದ್ರೆ ಮಾಡ್ಬೋದು. ಬಟ್ ಈಸಿ ವೇ ದಿಸ್ ಒನ್ ಇಸ್ ಎಮ್ ಅಂದರೆ ಮ್ಯಾಂಡೇಟ್ರಿ ಅಂದರೆ ಏನು? ಫುಲ್ ಡೆಲಿವರಿ ಆಫ್ ದ ಆಕ್ಸಿಜನ್ನ ಡೆಲಿವರಿ ಆಗಿರ್ಬೋದು, ಅದಕ್ಕೆ ಬೇಕಾದಂಥ ಎಷ್ಟು ಪ್ರೆಷರ್ ಬೇಕು ಅಷ್ಟನ್ನು ಪ್ರೊವೈಡ್ ಮಾಡೋದು ನಾವೇನಾದರೂ ಪ್ರೀಸೆಟ್ ಮಾಡಿದರೆ ಅದನ್ನು ಮ್ಯಾಂಡೇಟ್ರಿ ಅಂತೀವಿ. ಯಾವುದರಲ್ಲಿ ಪ್ರೀಸೆಟ್ ಮಾಡಿದರೆ ವೆಂಟಿಲೇಟರಲ್ಲಿ ಪ್ರೀಸೆಟ್ ಮಾಡಿ ಅದರ ಪ್ರಕಾರ ಅದೇನಾದರೂ ನಡ್ಕೊಂಡು ಹೋಗ್ತದೆ ಅದನ್ನು ನಾವು ಮ್ಯಾಂಡೇಟ್ರಿ ಅಂತ ಹೇಳ್ತೇವೆ. ನೆಕ್ಸ್ಟ್ ಅಸಿಸ್ಟೆಡ್ ಅಂತ ಅಂದರೆ ಇಲ್ಲಿ ಎರಡು ಕೂಡ ಸಾಧ್ಯತೆ ಇರುತ್ತೆ. ಒಂದು ಪೇಷಂಟ್ ಎಫರ್ಟ್ ಕೂಡ ಹಾಗೂ ಮತ್ತು ವೆಂಟಿಲೇಟರ್ ಎಫರ್ಟ್ ಕೂಡ ಇರುತ್ತೆ. ಓಕೆನಾ? ಸೊ ಪೇಷಂಟ್ ಯಾವಾಗ ಇನಿಷಿಯೇಟ್ ಮಾಡ್ತಾರೋ ಆವಾಗ ವೆಂಟಿಲೇಟರ್ ಡೆಲಿವರಿ ಮಾಡುತ್ತೆ. ಏನು ಆಕ್ಸಿಜನ್ ಆಯಿತು ಮತ್ತು ಅಂತಿಷ್ಟು ಪ್ರಮಾಣದಂತಹ ಪ್ರೆಷರ್ ಆಯಿತು. ಸೊ ಅದನ್ನು ನಾವೇನಂತೀವಿ ಅಸಿಸ್ಟೆಡ್. ಪೇಷಂಟ್ ಇನಿಷಿಯೇಟ್ ಮಾಡಿಲ್ಲ ಅಂತಂದರೆ ಇಲ್ಲೇನು ಮಾಡಬೇಕಾಗುತ್ತೆ? ಮ್ಯಾಂಡೇಟ್ರಿ ಲೆವೆಲಲ್ಲಿ ಅಸಿಸ್ಟೆಡ್ಗೆ ಸೊ ನಾವೇನು ಮಾಡಬೇಕಾಗುತ್ತೆ? ಟೈಮನ್ನು ಬಿಡಬೇಕಾಗುತ್ತೆ. ರೆಸ್ಪಿರೇಷನ್ ರೇಟ್ ನಮಗೆ ನಾರ್ಮಲ್ ರೆಸ್ಪಿರೇಷನ್ ರೇಟ್ ಬಗ್ಗೆ ಗೊತ್ತು, ಎಷ್ಟದು 12 to 20 breaths per minute. ಸೊ 1 breath per minute, 1 breathಗೆ ಎಷ್ಟು ಸೆಕೆಂಡ್ ಆಗುತ್ತೆ? ಹಾಗಾದರೆ 4 ಸೆಕೆಂಡ್ ಆಗುತ್ತೆ. 1 ಸೆಕೆಂಡ್ ಇನ್ಸ್ಪಿರೇಷನ್ಗೆ, 2 ಸೆಕೆಂಡ್ ಎಕ್ಸ್ಪೈರೇಷನ್ಗೆ, 1 ಸೆಕೆಂಡ್ ಪಾಸ್. ಏನು ಉಸಿರಾಡ್ತದೆ ಆರಾಮಾಗಿರುತ್ತೆ. ಓಕೆ, ಸೊ 4 ಸೆಕೆಂಡ್ ಈಸ್ ದ ಟೈಮ್ ಫಾರ್ 1 breath. ಸೊ ಟೋಟಲ್ ಈಸ್ 12 to 20 breaths per minute. ಅರ್ಥ ಆಯ್ತಾ? ಓಕೆ. ಸೊ ಎಸ್ ಅಂದರೆ ಸ್ಪಾಂಟೇನಿಯಸ್ ಅಂದರೆ ಅರ್ಥ ಏನು? ಇಲ್ಲಿ ಪೇಷಂಟ್ ಯಾವುದೇ ರೀತಿಯಾದಂಥ ವೆಂಟಿಲೇಟರ್ ಸಪೋರ್ಟ್ ಇಲ್ಲದೆ ಇನಿಷಿಯೇಟ್ ಮಾಡ್ತಿದ್ದಾರೆ ಮತ್ತು ಪೂರಾ ಕಂಟ್ರೋಲ್ ಏನಿದೆ ರೆಸ್ಪಿರೇಷನ್ಗೆ. ಸೊ ಸ್ಪಾಂಟೇನಿಯಸ್ ಆಗಿ ಪೇಷಂಟೇ ಉಸಿರಾಡ್ತಾ ಇರೋದು, ಅದನ್ನು ನಾವೇನಂತೀವಿ ಸ್ಪಾಂಟೇನಿಯಸ್ ಅಂತೀವಿ. ದೇರ್ ಇಸ್ ನೋ ಸಪೋರ್ಟ್ ಬೈ ದ ವೆಂಟಿಲೇಟರ್. ಓಕೆ, ನೆಕ್ಸ್ಟ್ ಮೆಕ್ಯಾನಿಕಲ್ ವೆಂಟಿಲೇಷನ್ ವೇರಿಯೇಬಲ್ಸ್. ಇವು ಚೇಂಜಸ್ ಆಗ್ತಾ ಇರುತ್ತೆ. ಟಿ ಅಂದರೆ ಟ್ರಿಗರ್, ಆಮೇಲೆ ಸಿ ಅಂದರೆ ಕಂಟ್ರೋಲ್, ಸಿ ಅಂದರೆ ಸೈಕ್ಲಿಂಗ್ ಆರ್ ರೇಟ್. ಓಕೆನಾ? ಟಿ ಅಂದರೆ ಟ್ರಿಗರ್ ಯಾರು ಮಾಡ್ತಾ ಇದ್ದಾರೆ? ಟ್ರಿಗರ್ ವೆಂಟಿಲೇಟರೇ ಮಾಡ್ತಾ ಇದೆಯಾ ಅಥವಾ ಟ್ರಿಗರ್ ಪೇಷಂಟ್ ಮಾಡ್ತಾ ಇದ್ದಾರಾ? ದಟ್ ಈಸ್ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಸಿ ಅಂದರೆ ಕಂಟ್ರೋಲ್ ಯಾರು ಮಾಡ್ತಾ ಇದ್ದಾರೆ? ಕಂಟ್ರೋಲ್ ವೆಂಟಿಲೇಟರ್ ಮಾಡ್ತಾ ಇದೆಯಾ ಅಥವಾ ಪೇಷಂಟ್ ಮಾಡ್ತಾ ಇದ್ದಾನೆ? ಏನೇನು ಕಂಟ್ರೋಲ್ ಮಾಡ್ತಿದ್ದಾರೆ, ಏನೇನು ಟ್ರಿಗರ್ ಮಾಡ್ತಿದ್ದಾರೆ ಆದಷ್ಟು ಬೇಗ ಹೇಳ್ತೀನಿ. ಸಿ ಅಂದರೆ ಸೈಕ್ಲಿಂಗ್ ಅಂದರೆ ಟೈಮ್. ಸೊ ಹೌ ಮೆನಿ ಸೈಕಲ್ಸ್ ಟೆಸ್ ಓವರ್, ಹೌ ಮೆನಿ ರೆಸ್ಪಿರೇಷನ್, ಎಷ್ಟು ರೆಸ್ಪಿರೇಷನ್ ಆಗಿದೆ, 1 ರೆಸ್ಪಿರೇಷನ್ 1 ಬ್ರೇತ್ ಅಂತ ಹೇಳ್ಕೊಬೋದು. ಸೊ 1 ರೆಸ್ಪಿರೇಷನ್ ರೇಟ್ ಅಂದರೆ ಎಷ್ಟು? ದಟ್ ಈಸ್ 12 to 20 breaths per minute. ಸೊ 12ರಿಂದ 20 ಬ್ರೆತ್ಸ್ ಆಗಿದಾವ? ಓಕೆ, ಚೆಕ್ ಮಾಡಬೇಕು. ಕಡಿಮೆ ಇದ್ದರೆ ವೆಂಟಿಲೇಟರ್ ಸಪೋರ್ಟ್ ಮಾಡುತ್ತೆ, ಇಲ್ಲ ಅಂತ ಅಂದರೆ ಪೇಷಂಟು ಸ್ಪಾಂಟೇನಿಯಸ್ ಆಗಿ ಅವರೇ ಸಪೋರ್ಟ್ ಇಲ್ದಾಗೆ ಉಸಿರಾಡ್ತಾರೆ. ಓಕೆನಾ? ನೆಕ್ಸ್ಟ್ ವೆಂಟಿಲೇಟರ್ ಮೋಡ್ಸಿಗೆ ಬರೋದಾದರೆ ಅದಕ್ಕಿಂತ ಮುಂಚೆ ನಾವು ಇದನ್ನು ತಿಳ್ಕೋಬೇಕು. FiO2 ಮತ್ತು ಇದನ್ನು ಟೈಡಲ್ ವಾಲ್ಯೂಮ್ ಅಂತ ಹೇಳ್ತಾರೆ. ಟೈಡಲ್ ವಾಲ್ಯೂಮ್ ಯಾವಾಗಲೂ 500 ml ಇರುತ್ತೆ. ಸೊ ಟೈಡಲ್ ವಾಲ್ಯೂಮ್ನ ಸೆಟ್ ಮಾಡಬೇಕಾದ್ರೆ ನಾವು 6 to 8 ml per kg per ಬಾಡಿ ವೇಟ್. ಸೊ ಬಾಡಿ ವೇಟ್ kg ಬಾಡಿ ವೇಟ್ ಇರುತ್ತೆ. ಸೊ ಬಾಡಿ ವೇಟ್ 70 kg ಅಂತ ತೊಗೊಂಡ್ರೆ ಅದರದ್ದು 6 to 7 ml per kg ಟೈಡಲ್ ವಾಲ್ಯೂಮ್ನ ನಾವು ಸೆಟ್ ಮಾಡಬೇಕಾಗುತ್ತೆ. ಓಕೆ, ಸೊ ವೆಂಟಿಲೇಟರ್ ಮೋಡ್ಸಲ್ಲಿ ಯಾವ್ಯಾವ ಮೋಡ್ಸ್ ಬರುತ್ತೆ? ಒಂದು ಕಂಟ್ರೋಲ್ಡ್ ಮೆಕ್ಯಾನಿಕಲ್ ವೆಂಟಿಲೇಷನ್ ಮೋಡ್, ಆಮೇಲೆ ಅಸಿಸ್ಟೆಡ್ ಕಂಟ್ರೋಲ್ ಮೋಡ್ ಮತ್ತು ಸಿಂವಿ ಮೋಡ್ ಅಂತಂದರೆ ಸಿಂಕ್ರೊನೈಸ್ಡ್ ಇಂಟರ್ಮಿಟೆಂಟ್ ಮ್ಯಾಂಡೇಟ್ರಿ ವೆಂಟಿಲೇಷನ್. AC ಅಂದರೆ ಅಸಿಸ್ಟೆಡ್ ಕಂಟ್ರೋಲ್, CM ಅಂದರೆ ಕಂಟ್ರೋಲ್ಡ್ ಮೆಕ್ಯಾನಿಕಲ್ ವೆಂಟಿಲೇಷನ್.
ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಮ್ಯಾಂಡೇಟ್ರಿ ಅಂತ ಇರೋದು ಯಾವ್ಯಾವು, ಮತ್ತು ಪೇಷಂಟ್ ಎಫರ್ಟ್ ಎಷ್ಟಿದೆ, ಮತ್ತು ವೆಂಟಿಲೇಟರ್ ಎಫರ್ಟ್ ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಓಕೆ, ಫಸ್ಟು ಕಂಟ್ರೋಲ್ಡ್ ಮೆಕ್ಯಾನಿಕಲ್ ವೆಂಟಿಲೇಷನ್. ಕಂಟ್ರೋಲ್ಡ್ ಮೆಕ್ಯಾನಿಕಲ್ ವೆಂಟಿಲೇಷನಲ್ಲಿ ನಾವು ಏನು ಮ್ಯಾಂಡೇಟ್ರಿ ಮಾಡಬೇಕು, ಐದರ್ ಎರಡು. ಓಕೆ, ಒಂದು ವಾಲ್ಯೂಮ್ ಮ್ಯಾಂಡೇಟ್ರಿ ಮಾಡ್ತೀರಾ, ಇಲ್ಲಾಂದರೆ ಪ್ರೆಷರ್ ಮ್ಯಾಂಡೇಟ್ರಿ ಮಾಡ್ತೀರಾ. ಎರಡರಲ್ಲಿ ಒಂದು ಮ್ಯಾಂಡೇಟ್ರಿ ಮಾಡಬೇಕಾಗುತ್ತೆ, ಇನ್ನೊಂದನ್ನು ವೇರಿಯಬಲ್ ಆಗಿ ಇಟ್ಕೋಬೇಕಾಗುತ್ತೆ. ಮ್ಯಾಂಡೇಟ್ರಿ ನೀವೇನಾದರೂ CMVಯಲ್ಲಿ ವಾಲ್ಯೂಮ್ನ ನೀವು ಮ್ಯಾಂಡೇಟ್ರಿ ಇಟ್ಕೊಂಡ್ರೆ ಪ್ರೆಷರ್ನ ನೀವು ವೇರಿಯಬಲ್ ತಾನಾಗೆ ಮಾಡುತ್ತೆ ಯಾರು, ವೆಂಟಿಲೇಟರ್. ಓಕೆನಾ. ನೆಕ್ಸ್ಟ್ ರೆಸ್ಪಿರೇಟರಿ ರೇಟ್ನ ಕೂಡ ನಾವು ಮ್ಯಾಂಡೇಟ್ರಿ ಮಾಡ್ತೀವಿ CMV ಮೋಡಲ್ಲಿ. ಓಕೆನಾ. ಇಲ್ಲಿ ಪೇಷಂಟ್ ಎಫರ್ಟ್ ಏನಿರುತ್ತೆ, ಸೆಡೇಟ್ ಆಗಿರ್ತಾರೆ ಅಥವಾ ಪ್ಯಾರಲೈಸ್ಡ್ ಆಗಿರ್ತಾರೆ, ಡಿಪೆಂಡ್ಸ್ ಆನ್ ದ ಪೇಷಂಟ್ಸ್ ಕಂಡೀಷನ್ ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ಪೇಷಂಟ್ ಏನಾಗಿರ್ತಾರೆ, ಪ್ಯಾರಲೈಸ್ಡ್ ಆಗಿರ್ತಾರೆ, ಅಥವಾ ದೇರ್ ಇಸ್ ನೋ ಸೆನ್ಸೇಷನ್ ಆಫ್ ರೆಸ್ಪಿರೇಷನ್ ಅಷ್ಟೊಂದು ಸೆನ್ಸೇಷನ್ ಇರೋದ್ರಿಂದ ನಾವೇನು ಮಾಡಬೇಕಾಗುತ್ತೆ, ಹೊರಗಡೆಯಿಂದ ಅಂದರೆ ವೆಂಟಿಲೇಟರ್ ಮೆಷಿನ್ ಮೂಲಕ ನಾವು ಕೊಡಬೇಕು, ಸಪೋರ್ಟನ್ನು ಕೊಡಬೇಕು. ಓಕೆ, ಸೊ ನೋ ಟ್ರಿಗರ್ ಬೈ ದ ಪೇಷಂಟ್. ಪ್ಯಾರಲೈಸ್ ಸೆಡೆಟ್ ಇದ್ದರೆ ಅವ್ರಿಗೇನು ಮಾಡಬೇಕು, ಮ್ಯಾಂಡೇಟ್ರಿ ಅಥವಾ ಫುಲ್ ಸಪೋರ್ಟ್ ಆಫ್ ದ ವೆಂಟಿಲೇಷನ್. ಇಲ್ಲಿ ಯಾವುದೇ ರೀತಿಯಾದಂಥ ಎಫರ್ಟ್ ಇಲ್ಲ ಪೇಷಂಟ್ದು. ಸೊ ವಾಲ್ಯೂಮ್ ಆಯಿತು, ಪ್ರೆಷರ್ ಆಯಿತು, ಮತ್ತು ರೆಸ್ಪಿರೇಷನ್ ರೇಟು ಮೆಷಿನೇ ಕೊಡುತ್ತೆ ವೆಂಟಿಲೇಟರ್. ಓಕೆ, ನೆಕ್ಸ್ಟ್ CMV ಆಯಿತು. ನೆಕ್ಸ್ಟ್ ಎರಡನೇದು AC ಮೋಡ್. AC ಮೋಡ್ ಅಂದರೆ ಅಸಿಸ್ಟೆಡ್ ಕಂಟ್ರೋಲ್ಡ್ ಮೋಡ್. ಇದರಲ್ಲಿ ಮ್ಯಾಂಡೇಟ್ರಿ ಸೇಮ್ ಆ್ಯಸ್ ಇಟ್ ಇಸ್ CMV ಮೋಡ್ ಥರ ಇರುತ್ತೆ. ಬಟ್ ಇನ್ನೊಂದೇನು ಇಂಪಾರ್ಟೆಂಟ್ ಅಂದರೆ ಪೇಷಂಟು ಎಫರ್ಟ್ ಇನಿಷಿಯೇಟ್ ಮಾಡ್ಬೋದು. ಓಕೆನಾ. ಸೊ ಇನಿಷಿಯೇಟ್ ಯಾವಾಗ ಮಾಡ್ತಾರೋ ಅವಾಗ ಮೆಷಿನ್ ಏನು ಮಾಡುತ್ತೆ, ಅಸಿಸ್ಟ್ ಮಾಡುತ್ತೆ. ಓಕೆನಾ. ಮ್ಯಾಂಡೇಟ್ರಿ ಏನು ಕೊಟ್ಟಿರ್ತಾರೆ, ಮಿನಿಮಮ್ ರೆಸ್ಪಿರೇಷನ್ ರೇಟ್ ಇಷ್ಟು ಮಾಡಬೇಕು ಅಂತ ಕೊಟ್ಟಿರ್ತಾರೆ. ಓಕೆನಾ. 12 ಎಕ್ಸಾಂಪಲ್ ಮಿನಿಮಮ್ 12 ಬ್ರೆತ್ಸ್ ಪರ್ ಮಿನಿಟ್ ಮಾಡಬೇಕು ಅಂತ ಕೊಟ್ಟಿರ್ತಾರೆ. ಅಕಸ್ಮಾತ್ ಏನಾದರೂ ಪೇಷಂಟ್ ಇನಿಷಿಯೇಟ್ ಮಾಡಿಲ್ಲ ಅಂತ ಅಂದರೆ, ಓಕೆ, ಪೇಷಂಟ್ ಇನಿಷಿಯೇಟೆಡ್ ಅಸಿಸ್ಟೆಡ್ ಕಂಟ್ರೋಲ್ ಮೋಡಲ್ಲಿ ಮಾಡ್ತಾರೆ. ಅಕಸ್ಮಾತ್ ಮಾಡಿಲ್ಲ ಅಂತಂದರೆ ಮಿನಿಮಮ್ 12 ಬ್ರೆತ್ಸ್ ಪರ್ ಮಿನಿಟ್ ಆದರೂ ಉಸಿರಾಟ ಡೆಲಿವರ್ ಮಾಡಲೇಬೇಕು ಯಾರು, ವೆಂಟಿಲೇಟರ್. ಕ್ಲಿಯರ್. ಮ್ಯಾಂಡೇಟ್ರಿ ಬಂದು ವಾಲ್ಯೂಮು ಮತ್ತು ಮಿನಿಮಮ್ ರೆಸ್ಪಿರೇಷನ್ ರೇಟ್. ಇಲ್ಲಿ ಟ್ರಿಗರ್ ಮಾಡೋದು ಪೇಷಂಟು ಟ್ರಿಗರ್ ಮಾಡ್ತಾರೆ, ಅದಕ್ಕೆ ಏನು ಮಾಡುತ್ತೆ, ವೆಂಟಿಲೇಟರು ಡೆಲಿವರ್ ಮಾಡುತ್ತೆ. ಸೊ ಅಸಿಸ್ಟೆಡ್ಡು ಮತ್ತು ಮ್ಯಾಂಡೇಟ್ರಿ ಎರಡೂ ಇರೋದ್ರಿಂದ ಇದನ್ನು ಫುಲ್ ಸಪೋರ್ಟೆಡ್ ಅಂತಲೂ ಹೇಳ್ಬೋದು, ಅಥವಾ ಪಾರ್ಷಲ್ ಸಪೋರ್ಟೆಡ್ ಅಂತಲೂ ಹೇಳ್ಬೋದು. ಸೊ ದಿಸ್ ಒನ್ ಈಸ್ ಪಾರ್ಷಲ್ ಸಪೋರ್ಟೆಡ್ ಬೈ ದ ಅಸಿಸ್ಟೆಡ್ ಕಂಟ್ರೋಲ್ ಮೋಡ್. ನೆಕ್ಸ್ಟ್ ನಾವು ನೋಡೋದಾದರೆ ಸಿಮ್ವಿ ಮೋಡ್ ಅಂದರೆ ಸಿಂಕ್ರೊನೈಸ್ಡ್ ಇಂಟರ್ಮಿಟೆಂಟ್ ಮ್ಯಾಂಡೇಟ್ರಿ ವೆಂಟಿಲೇಷನ್. ಅಂದರೆ ಪೇಷಂಟ್ನ ಎಫರ್ಟ್ ಏನಿದೆ, ಪೇಷಂಟ್ ಎಫರ್ಟ್ ಆಗ್ತಾ ಇರ್ತಾರೆ, ಬಟ್ ಮಿಡಲಲ್ಲಿ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಬೇಕಾಗುತ್ತೆ, ಇಂಟರ್ಮಿಟೆಂಟ್. ಓಕೆ, ಇಂಟರ್ಮಿಟೆಂಟ್. ಹಾಗಾಗಿ ಮ್ಯಾಂಡೇಟ್ರಿ ಇಂಟರ್ಮಿಟೆಂಟ್ ವಾಲ್ಯೂಮ್ನ ನಾವು ಕೊಡಬೇಕಾಗುತ್ತೆ. ವಾಲ್ಯೂಮ್ ಆಯಿತು ಅಥವಾ ಪ್ರೆಷರ್ ಆಯಿತು, ಅಕಾರ್ಡಿಂಗ್ ಟು ದ ಪೇಷಂಟ್ಸ್ ಕಂಡೀಷನ್. ಪೇಷಂಟ್ಸ್ ಕಂಡೀಷನ್ ಅಂತ ಆವಾಗಿಂದ ಹೇಳ್ತಾ ಇದ್ದೀನಿ. ಪೇಷಂಟ್ಸ್ ಕಂಡೀಷನ್ ಅಂತಂದರೆ ನಾವು ಎರಡು ರೀತಿ ನೋಡ್ಬೋದು. ಒಂದು COPD ಅಥವಾ ARDS, ಅಕ್ಯೂಟ್ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ ಹೇಳಿ. ಓಕೆನಾ. COPD ಅಂತಂದರೆ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್. ಇದರಲ್ಲಿ ಏನಾಗಿರುತ್ತೆ, ಲಂಗ್ಸು ಕಂಪ್ಲೈನ್ಸ್ ಆಗಿರುತ್ತೆ. ಲಂಗ್ಸ್ ಕಂಪ್ಲೈನ್ಸ್ ಅಂತ ಅಂದರೆ ಅರ್ಥ ಏನು, ಸೊ ಅದು ಸಾಫ್ಟ್ ಅಂತ ನೀವು ತಿಳ್ಕೊಳ್ಳಿ. ಓಕೆನಾ. ಅದರಲ್ಲಿ ಜಾಸ್ತಿ ಪ್ರೆಷರ್ ಹಾಕಿದರೆ ಏನಾಗುತ್ತೆ, ಅದೇನಾಗುತ್ತೆ, ಬರ್ಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ದಟ್ ಈಸ್ ಕಂಪ್ಲೈನ್ಸ್ ಅಂತಂದರೆ ಸಾಫ್ಟ್ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ARDS, ಅಕ್ಯೂಟ್ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್, ಮತ್ತು ಅಥವಾ ಏನಾದರೂ ಫೈಬ್ರೋಸ್ಡ್ ಆಗಿದೆ, ಅಲ್ಲಿ ಏನಾಗುತ್ತೆ, ಥಿಕ್ಕನಿಂಗ್ ಇರುತ್ತೆ. ಓಕೆ, ಥಿಕ್ಕನಿಂಗ್ ಇರೋ ಕಾರಣ ನಾವು ಪ್ರೆಷರ್ನ ಜಾಸ್ತಿ ಕೊಡಬೇಕು ಇನ್ ಆರ್ಡರ್ ಟು ಡೆಲಿವರ್ ದ ಆಕ್ಸಿಜನ್ನ ಡೆಲಿವರಿ ಮಾಡಲಿಕ್ಕೆ ನಾವು ಜಾಸ್ತಿ ಕೊಡಬೇಕಾಗುತ್ತೆ. ಓಕೆನಾ. ಸೊ ಹಾಗಾಗಿ ಏನಾಗುತ್ತೆ, ARDS ಅಲ್ಲಿ ಜಾಸ್ತಿ ಪ್ರೆಷರ್ ಕೊಡ್ತಾರೆ, ವೆರಾಸ್ COPDಯಲ್ಲಿ ಕಡಿಮೆ ಪ್ರೆಷರ್ ಕೊಡಬೇಕು. ಓಕೆನಾ. ಸೊ ನಾವು ಸಿಮ್ವಿ ಮೋಡಲ್ಲಿ ಸಿಂಕ್ರೊನೈಸ್ ಇಂಟರ್ಮಿಟೆಂಟ್ ಮ್ಯಾಂಡೇಟ್ರಿ ವೆಂಟಿಲೇಷನಲ್ಲಿ ಮ್ಯಾಂಡೇಟ್ರಿ ಆಗಿದ್ದೆ, ಮ್ಯಾಂಡೇಟ್ರಿನೂ ಕೂಡ ಮಿಡಲಲ್ಲಿ ಕೊಡ್ತೀವಿ, ಮತ್ತು ಸ್ಪಾಂಟೇನಿಯಸ್ ಆಗಿ ಕೂಡ
ಪೇಷಂಟು ಬ್ರೀತ್ ಮಾಡ್ತಾರೆ. ಓಕೆ, ಸ್ಪಾಂಟೇನಿಯಸ್ ಆಗಿ ಬ್ರೀತ್ ಮಾಡೋದೇನಿದೆ ಸ್ವಲ್ಪ ಕಡಿಮೆ ಮಾಡ್ತಾರೆ. ಆಮೇಲೆ ಪೇಷಂಟ್ ಇನಿಷಿಯೇಟೆಡ್ ವೆಂಟಿಲೇಟರ್ ಸಪೋರ್ಟ್. ಓಕೆನಾ, ಪೇಷಂಟ್ ಇನಿಷಿಯೇಟ್ ಮಾಡ್ತಾರೆ, ಅದಕ್ಕೆ ವೆಂಟಿಲೇಟರ್ ಸಪೋರ್ಟ್ ಮಾಡುತ್ತೆ. ಇದನ್ನೇನಂತೀವಿ ನಾವು ಅಸಿಸ್ಟೆಡ್ ಅಂತ ಹೇಳ್ತೀವಿ. ಕರೆಕ್ಟಾ? ಅಸಿಸ್ಟೆಡ್ ಇರುತ್ತೆ, ಸ್ಪಾಂಟೇನಿಯಸ್ ಇರುತ್ತೆ, ಮತ್ತು ಮ್ಯಾಂಡೇಟರಿ ಕೂಡ ಇರುತ್ತೆ. ಮ್ಯಾಂಡೇಟರಿ ಈಸ್ ವೆರಿ ಲೆಸ್. ಓಕೆ, ಮ್ಯಾಂಡೇಟರಿ ಈಸ್ ವೆರಿ ಲೆಸ್ ಅಂದರೆ ಮ್ಯಾಂಡೇಟರಿ ಎಕ್ಸಾಂಪಲ್ಗೆ 12 to 20 ಬ್ರೆತ್ಸ್ ಪರ್ ಮಿನಿಟ್ ಅಲ್ಲಿ ನಾವು 16 ಬ್ರೆತ್ಸ್ ಪರ್ ಮಿನಿಟ್ ನಾವು ಪ್ರೀಸೆಟ್ ಮಾಡಿದ್ದೀವಿ ಅಂತ ಅಂದರೆ ಇದರಲ್ಲಿ 3 ಮಾತ್ರ ಮ್ಯಾಂಡೇಟ್ರಿ ಆಗಿರುತ್ತೆ ವೆಂಟಿಲೇಟರ್ ಕೊಡೋದು. ಓಕೆನಾ, ಇನ್ನು ಮಿಕ್ಕಿರ್ತಕ್ಕಂಥದ್ದು ಸ್ಪಾಂಟೇನಿಯಸ್ ಆಗಿ ಕಡಿಮೆ ಬರುತ್ತೆ, ಬಟ್ ಜಾಸ್ತಿ ಅಸಿಸ್ಟೆಡ್ ವೆಂಟಿಲೇಷನ್ ಮಾಡೋದು, ಅಸಿಸ್ಟೆಡ್ ಮೋಡಲ್ಲಿ ವೆಂಟಿಲೇಷನ್ ಸಪೋರ್ಟ್ ಮಾಡೋಂಥದ್ದು ಎಷ್ಟು ಜಾಸ್ತಿ ಇರುತ್ತೆ. ಸೊ ಸೀಕ್ವೆನ್ಸ್ ವೈಸ್ ಬರೆಯೋದಾದರೆ ಅಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ, ಮ್ಯಾಂಡೇಟರಿ ಲೆಸ್ ಇರುತ್ತೆ, ಸ್ಪಾಂಟೇನಿಯಸ್ಸು ಈ ಥರ ಇರುತ್ತೆ. ಓಕೆ, ಸೊ ದಿಸ್ ಇಸ್ ದ ಸೀಕ್ವೆನ್ಸ್. ಅಸಿಸ್ಟೆಡ್ ಜಾಸ್ತಿ, ಸ್ಪಾಂಟೇನಿಯಸ್ ಇದಿರುತ್ತೆ, ಸ್ಪಾಂಟೇನಿಯಸ್ ಕೂಡ ಕಡಿಮೆ, ಅಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ, ಮ್ಯಾಂಡೇಟರಿ ಇಸ್ ವೆರಿ ಲೆಸ್. ಓಕೆ, ನೆಕ್ಸ್ಟ್ ಬೋನಸ್ ಇಂಪಾರ್ಟೆಂಟ್ ಪಾಯಿಂಟ್ ಬಗ್ಗೆ ನಾವು ಹೇಳ್ತಾ ಹೋಗ್ಬೇಕು ಅಂದರೆ, ಸೊ ಇಂಪಾರ್ಟೆಂಟ್ ಅಂದರೆ ಇನ್ವರ್ಸ್ ರೇಷಿಯೋ ವೆಂಟಿಲೇಷನ್ ಅಂತ ಮಾಡ್ತಾರೆ. ಓಕೆನಾ, ಇನ್ವರ್ಸ್ ರೇಷಿಯೋ ವೆಂಟಿಲೇಷನಲ್ಲಿ ಏನಾಗುತ್ತೆ, ಇದರಲ್ಲಿ ನಾವು ಕಾಮನ್ ಆಗಿ I:E ಅಂದರೆ ಇನ್ಸ್ಪಿರೇಟರಿ ಟೈಮ್ ಎಕ್ಸ್ಪಿರೇಟರಿ ಟೈಮ್ಗೂ ಕಂಪೇರ್ ಮಾಡಿದಾಗ ನಾರ್ಮಲ್ ಆಗಿ ನಾವು ಎಲ್ಲದರಲ್ಲಿ 1:2 ಕೊಡ್ತೀವಿ. ಯಾಕೆ, ನಾರ್ಮಲ್ ಲಂಗಲ್ಲೇ ಕೊಡೋದು ಅದೇ ಥರನೇ ಕೊಡೋದು. ಓಕೆನಾ, ಸೊ 1:2 ಅಂತಂದ್ರೆ ಏನು, ಇನ್ಸ್ಪಿರೇಟರಿಯ 2ರಷ್ಟು ಇರುತ್ತೆ ಎಕ್ಸ್ಪಿರೇಟರಿ ಟೈಮ್ ಅಂತ. ಓಕೆನಾ, ಸೊ ನಾರ್ಮಲ್ ಆಗಿ ನಾನು ಆವಾಗಲೇ ಹೇಳಿದಾಗೆ 4 ಸೆಕೆಂಡ್ ಫಾರ್ 1 ಬ್ರೀತ್ ಅಂತಂದರೆ 1 ಬ್ರೀತಲ್ಲಿ ಏನೇನಿರುತ್ತೆ, 1 ಬ್ರೀತಲ್ಲಿ ಒಂದು ಇನ್ಸ್ಪಿರೇಷನ್ ಇರುತ್ತೆ 1 ಸೆಕೆಂಡು. ಓಕೆ, 2 ಸೆಕೆಂಡ್ಸ್ ಏನಿರುತ್ತೆ ಎಕ್ಸ್ಪಿರೇಷನ್ ಇರುತ್ತೆ, ಇನ್ನು 1 ಸೆಕೆಂಡ್ ಬಸ್ ವಿರಾಮ. ಓಕೆನಾ, ಸೊ 4 ಸೆಕೆಂಡಲ್ಲಿ 1 ಬ್ರೀತ್ ಆಗಬೇಕಾದಾಗ 1 ಸೆಕೆಂಡ್ ಇನ್ಸ್ಪಿರೇಷನ್ ಇರುತ್ತೆ, 2 ಸೆಕೆಂಡ್ ಎಕ್ಸ್ಪಿರೇಷನ್ ಇರುತ್ತೆ. ಅಕಾರ್ಡಿಂಗ್ ಟು ದ 4 ಸೆಕೆಂಡ್ 1 ಬ್ರೀತ್, ದಟ್ ಈಸ್ ಕರೆಕ್ಟ್, ಇದು ಕರೆಕ್ಟ್ ಇದೆ. ಬಟ್ ಇನ್ವರ್ಸ್ ರೇಷಿಯೋ ವೆಂಟಿಲೇಷನಲ್ಲಿ ನಾವು ಸ್ಪೆಸಿಫಿಕಲಿ ವೆಂಟಿಲೇಷನ್ ಯಾರಿಗೆ ಕೊಡ್ತಾ ಇದ್ದೀವಿ, ವೆಂಟಿಲೇಟರ್. ಸೊ ದಿಸ್ ಟೈಪ್ ಆಫ್ ಮೋಡ್, IRV ಮೋಡ್ ವೆಂಟಿಲೇಷನ್ನ ಮೋಡ್ನ ನಾವು ಯಾರಿಗೆ ಕೊಡ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿದೆ. ಅಕಸ್ಮಾತ್ ನಾವೇನಾದರೂ ERDS ಅಲ್ಲಿ ಮೈಲ್ಡ್ ಇರೋರಿಗೆ ಕೊಡ್ತಾ ಇದ್ದೀವಿ ಅಂತಂದರೆ ವೆರಿ ಇಂಪಾರ್ಟೆಂಟ್, ಮೈಲ್ಡ್ ARDS ಇರೋರಿಗೆ, ನಾವು 1:1 ಕೊಡ್ತೀವಿ. ಓಕೆ, 1:1 ರೇಷಿಯೋ ಅಂದರೆ, ಸೊ ಇನ್ಸ್ಪಿರೇಷನ್ ರೇಟ್ ಎಷ್ಟಿರುತ್ತೋ ಎಕ್ಸ್ಪಿರೇಷನ್ ರೇಟು ಅಷ್ಟೇ ಇರುತ್ತೆ. ಎಕ್ಸ್ಪಿರೇಷನ್ ಟೈಮ್, ಇನ್ಸ್ಪಿರೇಟೆಡ್ ಟೈಮ್ ಆ್ಯಂಡ್ ಎಕ್ಸ್ಪೈರೇಟೆಡ್ ಟೈಮ್, I ಟೈಮ್ ಮತ್ತು E ಟೈಮ್ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಸಿವಿಯರ್ ARDS ಇದ್ದರೆ ನಾವೇನು ಮಾಡ್ತೀವಿ, ಅವ್ರಿಗೆ 2:1 ಅಂದರೆ ಇನ್ಸ್ಪಿರೇಟರಿ ಟೈಮ್ ಜಾಸ್ತಿ ಮಾಡಿ ಎಕ್ಸ್ಪೈರೇಟರಿ ಟೈಮ್ ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ತೀವಿ. ಎಕ್ಸ್ಪೈರೇಟರಿ ಟೈಮ್ಗಿನ 2ರಷ್ಟಿದೆ ಇನ್ಸ್ಪಿರೇಟರಿ ಟೈಮ್ ಅಂತ. ಓಕೆ, ಸೊ ಸೆಕೆಂಡ್ ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇಸ್ ದಟ್ ಈಸ್ ಬ್ಯಾರೋಟ್ರಾಮಾ. ಬ್ಯಾರೋಟ್ರಾಮಾ ಮತ್ತು ವೋಲುಟ್ರಾಮಾ. ಓಕೆ, ಇವೆರಡು ಏನು ಕನ್ಫ್ಯೂಷನ್ ಅಂತಂದರೆ, ಇವೆರಡರಲ್ಲಿ ಏನು ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ ಅಂದರೆ, ಕಾಮನ್ ಆಗಿರೋದು ಬಂದು ಲಂಗ್ ಇಂಜುರಿನೇ. ಓಕೆ, ಬ್ಯಾರೋಟ್ರಾಮಾ ಅಂದ್ರೂ ಕೂಡ ಲಂಗ್ ಇಂಜುರಿನೇ, ವೋಲುಟ್ರಾಮಾ ಅಂದ್ರೂ ಕೂಡ ಲಂಗ್ ಇಂಜುರಿನೇ ಆಗುತ್ತೆ. ಏನಕ್ಕೆ ಲಂಗ್ ಇಂಜುರಿ ಆಗುತ್ತೆ, ವೆನೆವರ್ ವಿ ಆರ್ ಗಿವಿಂಗ್ when we are set the preset. ಓಕೆ, ನಾವು ವೆಂಟಿಲೇಟರ್ಗೆ ಪ್ರಿಸೆಟ್ ಮಾಡಿಬಿಟ್ಟಿರ್ತೀವಿ, ಇಂತಿಷ್ಟು ವಾಲ್ಯೂಮ್ ಆಫ್ ಹೇರ್ನ ನೀನು ಡೆಲಿವರಿ ಮಾಡಬೇಕು ಅಂತ ವೆಂಟಿಲೇಟರ್ಗೆ ಹೇಳ್ಬಿಟ್ಟು ನಾವು ಸುಮ್ಮನಾಗಿರ್ತೀವಿ. ಓಕೆನಾ, ಅಂಥ ಟೈಮಲ್ಲಿ ಅಷ್ಟು ವಾಲ್ಯೂಮ್ ಆಫ್ ಹೇರ್ ಹೋಗಬೇಕು ಅಂತ ಏನು ಮಾಡುತ್ತೆ, ಪ್ರೆಷರ್ ವೇರಿಯಬಲ್ ಇರುತ್ತೆ.
ಅಂದರೆ ಇಷ್ಟು ವಾಲ್ಯೂಮ್ ಆಫ್ ಏರ್ ಸುಲಭವಾಗಿ ಹೋದರೆ, ಕಂಪ್ಲೈನ್ಸ್ ಅಂದರೆ ಸುಲಭವಾಗಿ ಹೋದರೆ ಏನು ಮಾಡುತ್ತೆ, ಪ್ರೆಷರ್ ಕಡಿಮೆ ಬೇಕಾಗುತ್ತೆ. ಸುಲಭವಾಗಿ ರಸ್ತೆ ನೀಟಾಗಿದ್ದರೆ ಸುಲಭವಾಗಿ ಹೋಗುತ್ತೆ, ಸೊ ಪ್ರೆಷರ್ ಜಾಸ್ತಿ ಬೇಕಾಗಲ್ಲ. ಓಕೆನಾ? ಸೊ ಪ್ರೆಷರ್ ಡಿಸೈಡ್ ಮಾಡೋದು ಕೂಡ ಇದೆ, ಬಟ್ ನಾವೇನು ಡಿಸೈಡ್ ಮಾಡಿ ಹಾಕಿರ್ತೀವಿ, ವಾಲ್ಯೂಮ್ನ ಡಿಸೈಡ್ ಮಾಡಿ ಹಾಕಿರ್ತೀವಿ. ಓಕೆ, ನಾವೇನು ವಾಲ್ಯೂಮ್ ಸೆಟ್ ಮಾಡಿದ್ದೀವಿ, ಎಕ್ಸಾಂಪಲ್ 6 to 8 ml/kg ವಾಲ್ಯೂಮ್ ಹೋಗಬೇಕು ಹೇರ್ ಅಂತೇಳಿ ನಾವು ಸೆಟ್ ಮಾಡಿದ್ದೀವಿ ಅಂತ ತಿಳ್ಕೊಳ್ಳಿ. ಓಕೆ, ಟೈಡಲ್ ವಾಲ್ಯೂಮ್ ಅಷ್ಟು ಇರಲೇಬೇಕು ಅಂತೇಳಿ ಸೆಟ್ ಮಾಡಿದ್ದೀವಿ ಅಂತ ತಿಳ್ಕೊಳ್ಳಿ. ಆಗ ಏನಾಗುತ್ತೆ, ಸೊ ಅಷ್ಟು ವಾಲ್ಯೂಮ್ ಆಫ್ ಹೇರ್ ರಸ್ತೆ ಕಡಿಮೆ ಇದ್ದಾಗ ಪ್ರೆಷರ್ ಜಾಸ್ತಿ ಆಗುತ್ತೆ. ರಸ್ತೆ ನ್ಯಾರೋ ಇದ್ದರೆ, ಸೊ ರಸ್ತೆ ಅಂತಂದರೆ ಅದು ಹೋಗುವಂಥ ಹೇರ್ವೇ ನಿಮಗೆ ಗೊತ್ತಿರುತ್ತೆ. ಸೊ ಹೇರ್ವೇ ಹೋಗೋ ದಾರಿಲಿ ಜಾಸ್ತಿ ರಸ್ತೆ ಇದ್ದಾಗ ಪ್ರೆಷರ್ ಕಡಿಮೆ ನ್ಯಾರೋ ಅಥವಾ ಕಡಿಮೆ ಇದ್ದರೆ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಬೇಕಾಗುತ್ತೆ. ವೈಡ್ ಇದ್ದಾಗ ಪ್ರೆಷರ್ ಕಡಿಮೆ ಬೇಕಾಗುತ್ತೆ. ಓಕೆ, ಸೊ ಅವಾಗ ಈ ಎರಡು ಕಂಡೀಷನಲ್ಲಿ ಒಂದಾಗುತ್ತೆ. ಓಕೆ, ವಾಲ್ಯೂಮ್ ಟ್ರಾಮಾ ಅಂತಂದರೆ ಪ್ರೆಷರ್ ಜಾಸ್ತಿ ಆದರೆ ಆಲ್ವಿಯೋಲೈ ಓವರ್ ಎಕ್ಸ್ಟೆನ್ಷನ್ ಆಗುತ್ತೆ, ಓವರ್ ಡಿಸ್ಟೆನ್ಷನ್ ಓವರ್ ಎಕ್ಸ್ಪ್ಯಾನ್ಷನ್ ಆಗುತ್ತೆ ಡ್ಯೂ ಟು ದ ಮೋರ್ ಪ್ರೆಷರ್. ಓಕೆ, ಸೊ ಮೋರ್ ಪ್ರೆಷರ್ ಆದರೆ ಅದನ್ನೇನಂತೀವಿ, ಓವರ್ ಡಿಸ್ಟೆನ್ಷನ್ ಆದರೆ ವಾಲ್ಯೂಮ್ ಟ್ರಾಮಾ ಅಂತ ಹೇಳ್ತೀವಿ. ವಾಲ್ಯೂಮ್ ಟ್ರಾಮಾ, ಲಂಗ್ ಇಂಜುರಿ ಡ್ಯೂ ಟು ದ ಓವರ್ ಡಿಸ್ಟೆನ್ಷನ್ ಆರ್ ಓವರ್ ಎಕ್ಸ್ಪ್ಯಾನ್ಷನ್. ಕ್ಲಿಯರ್? ನೆಕ್ಸ್ಟ್ ಬ್ಯಾರೋಟ್ರಾಮಾ. ಇಲ್ಲಿ ಡಿಸ್ಟೆನ್ಷನ್ ಒಂದೇ ಅಲ್ಲ, ದೇರ್ ಇಸ್ ಅ ರಪ್ಚರ್ಮೆಂಟ್ ಆಫ್ ದ ಆಲ್ವಿಯೋಲೈನೇ ರಪ್ಚರ್ ಆಗುತ್ತೆ. ಸೊ ಆಲ್ವಿಯೋಲೈ ಏನಾದರೂ ರಪ್ಚರ್ ಆದರೆ ದಟ್ ಈಸ್ ಬ್ಯಾರೋಟ್ರಾಮಾ. ಆಲ್ವಿಯೋಲೈ ಡಿಸ್ಟೆನ್ಷನ್ ಆಗಿದೆ, ರಪ್ಚರ್ ಆಗಿಲ್ಲ ಅಂದರೆ ವಾಲ್ಯೂಮ್ ಟ್ರಾಮಾ. ಕ್ಲಿಯರ್? ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಸೊ ಯು ಪೀಪಲ್ ಆರ್ ಎಂಜಾಯ್ಡ್ ವೆಲ್, ಐ ಥಿಂಕ್ ಸೊ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ KN Academy ಆ್ಯಂಡ್ ದಿಸ್ ವಿಡಿಯೋ. ಆ್ಯಂಡ್ ಇದೇ ರೀತಿ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ಈ ಚಾನಲ್ ಮೂಲಕ ನಾವು ಕೊಡ್ತಾ ಹೋಗ್ತೇವೆ. ಡೂ ವಾಚ್ ಆ್ಯಂಡ್ ಶೇರ್ ದಿಸ್ ವಿಡಿಯೋ ಟು ದ ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್. ನಿಮ್ಮ ಎಲ್ಲ ಸ್ನೇಹಿತರಿಗೂ ಮತ್ತು ಯಾರ್ಯಾರು RRB ಮತ್ತು NASET 8 ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ಅಥವಾ ಮುಂದಿನ ದಿನಗಳಲ್ಲಿ ನಾನು ಜಾಸ್ತಿ ರ್ಯಾಂಕ್ ಮಾಡಬೇಕು ಅಥವಾ ಒಂದು ಗೌರ್ಮೆಂಟ್ ಎಕ್ಸಾಮ್ನ ನಾನು ಪಡಿಬೇಕು ಅಂತ ಛಲ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸುಮ್ಮನೆ ಸೋಂಬೇರಿಯಾಗಿ ಕೂತವ್ರಿಗೆ ನೀವೇನು ಮಾಡಬೇಕಾಗುತ್ತೆ, ಅವ್ರಿಗೆ ಮೋಟಿವೇಶನ್ ವಿಡಿಯೋಸ್ನ ಕಳಿಸ್ಬೇಕಾಗುತ್ತೆ. ಇಫ್ ದೇ ವಾಂಟ್ ಅವರು ಮಾಡಬೇಕು ಅಂತ ಇರ್ತಾರೆ, ಬಟ್ ಏನೋ ಒಂದು ಪ್ರಾಬ್ಲಮ್ ಅಥವಾ ಡ್ಯೂಟಿಗೆ ಹೋಗೋದು ಜಾಸ್ತಿ ಇರುತ್ತೆ ಅಥವಾ ಏನೋ ಒಂದು ಕಾರಣಾಂತರಗಳಿಂದ ಅವ್ರಿಗೆ ಟೈಮ್ ಆಗ್ತಾ ಇರಲ್ಲ ಅಂತ ಏನಾದರೂ ಅವರು ನಿಮ್ಮಲ್ಲಿ ಎಳ್ಕೊಂಡಿದ್ರೆ ಅಂಥವ್ರಿಗೆ ಮೋಟಿವೇಶ್ನಲ್ ವೀಡಿಯೋಸ್ ಈ KN Academy ಚಾನಲ್ನಲ್ಲಿ ಜಾಸ್ತಿ ಆ ಥರ ವೀಡಿಯೋಸ್ ಮಾಡಿದ್ದೇವೆ. ಅದನ್ನು ನೀವು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ಈ ಮಾತಾಡ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಜೈ ಹಿಂದ್, ಜೈ ಕರ್ನಾಟಕ.